हाय फ्रेंड्स, ब्रेड मत्तु मट्टे इंदा माडु वंता स्नैक्स रेसिपी स्नैक्स हागु ब्रेकफास्ट आगी कूड़ा तेगे बहुदु। इवत्तिन वंदु सिंपल आगिरुवंता ब्रेड आम्लेट रोल रेसिपी याव रीति माडुवुदंत नोडोण। फस्टिगे ओंदु मिक्सिंग बौल तगोळ्ळि, अदक्के एरडु मोट्टेयन्नु ओड्कोळ्ळोण। ಇವಾಗ ನಾವು ಆಮ್ಲೆಟ್ಗೆ ಯಾವ ರೀತಿ ಕಟ್ ಮಾಡ್ತೇವೆ ಅದೇ ರೀತಿಯಾಗಿ ಒಂದು ಓನಿಯನ್ ಹಾಕೋಣ, ಸಣ್ಣ ಸಣ್ಣಾಗಿ ಕಟ್ ಮಾಡಿ, ಹಾಗೂ ಒಂದು ಗ್ರೀನ್ ಚಿಲ್ಲಿ, ಕೊತ್ತಂಬರಿ ಸೊಪ್ಪು ಹಾಕೋಣ, ಟೊಮ್ಯಾಟೋ ಬೇಕಿದ್ರೆ ಹಾಕಿ, ಬೇಡಂದ್ರೆ ಬೇಡ। ಟೊಮ್ಯಾಟೋ ಹಾಗೂ ಕ್ಯಾಪ್ಸಿಕಮ್ ಇದೆಲ್ಲ ಆಪ್ಷನಲ್ ಹಾಕ್ಬೋದು, ಹಾಗೂ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ, ಹಾಗೂ ಅರ್ಧ ಟೇಬಲ್ ಸ್ಪೂನ್ ಅಷ್ಟು ಪೆಪ್ಪರ್ ಪೌಡರ್ ಅನ್ನು ಹಾಕಿ ಈಗ ಆಮ್ಲೆಟ್ ಮಾಡೋಣ। ಸ್ವಲ್ಪ ಆಯಿಲ್ ಅಥವಾ ಬಟರ್ ಅನ್ನು ಹಾಕಿ ಅದು ಬಿಸಿಯಾದ ನಂತರ ಏತಿ ಆಮ್ಲೆಟ್ ಮಾಡಿ। ಇವಾಗ ಆಮ್ಲೆಟ್ ಆಗಿದೆ, ಇದನ್ನು ಟರ್ನ್ ಮಾಡಿ ಹಾಕಿ ಫ್ಲೇಮ್ ಆಫ್ ಮಾಡಿ। ನೆಕ್ಸ್ಟ್ ಒಂದು ಬ್ರೆಡ್ ತಗೊಂಡು ಚಪಾತಿ ರೋಲ್ ಇದೆಯಲ್ಲ ಅದರಲ್ಲಿ ಫ್ಲ್ಯಾಕ್ ಮಾಡಿದ್ದೇನೆ ಈ ಥರ। ಕೆಲವೊಂದು ಬ್ರೆಡ್ ಗಟ್ಟಿಯಾಗಿರುತ್ತೆ, ಅದು ಗಟ್ಟಿಯಾಗಿರುವುದನ್ನು ಈ ಥರ ಮಾಡಲಿಕ್ಕೆ ಆಗೋದಿಲ್ಲ, ಅದನ್ನು ಸ್ಟೀಮಲ್ಲಿಟ್ಟು ನಂತರ ಈ ಥರ ಮಾಡಿ, ಒಂದು ನಿಮಿಷ ಸ್ಟೀಮಲ್ಲಿಡಿ, ನಂತರ ಈ ರೀತಿ ಮಾಡಿದರೆ ಇದು ಫ್ಲ್ಯಾಟ್ ಆಗುತ್ತೆ। ಬ್ರೆಡ್ ಯಾವ ಗಾತ್ರದಲ್ಲಿದೆ ಅದೇ ಸೈಜ್ ಆಮ್ಲೆಟನ್ನು ಕಟ್ ಮಾಡಿ, ಫಸ್ಟಿಗೆ ಆಮ್ಲೆಟನ್ನು ರೋಲ್ ಮಾಡಿ, ಇವಾಗ ಬ್ರೆಡ್ನ ಮೇಲಿಟ್ಟು ಟೈಟಾಗಿ ರೋಲ್ ಮಾಡಿ। ನೋಡಿ, ಈಗ ಸೈಡಿಗೆ ಬಟರ್ ಅಥವಾ ನೀರನ್ನು ಹಾಕಿ ಸ್ವಲ್ಪ ಹಾಕಿ ಅದನ್ನು ಅಲ್ಲಿಗೆ ಪ್ರೆಸ್ ಮಾಡಿ। ನಾನಿಲ್ಲಿ ಬಟರ್ ಹಾಕ್ತಾ ಇದ್ದೇನೆ, ನೀರು ಕೂಡ ಹಾಕ್ಬೋದು, ಸ್ವಲ್ಪನೇ ಹಾಕಿ ಪ್ರೆಸ್ ಮಾಡಿ ಈ ಥರ। ನೋಡಿ, ಇವಾಗ ರೋಲ್ ರೆಡಿ ಆಯಿತು, ಎಲ್ಲವನ್ನು ಅದೇ ರೀತಿ ಮಾಡ್ತೇನೆ। ನೆಕ್ಸ್ಟಿಲ್ಲಿ ನಾನು ಒಂದು 4 ಟೇಬಲ್ ಸ್ಪೂನಷ್ಟು ಬಟರನ್ನು ತಗೊಂಡಿದ್ದೀನಿ, ಮೆಲ್ಟ್ ಮಾಡಿ ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ತೀನಿ, ಹಾಗೂ ಕ್ರಶ್ ಮಾಡಿದ ಗಾರ್ಲಿಕ್ 1 ಟೇಬಲ್ ಸ್ಪೂನಷ್ಟು ಹಾಕಿ, ಇದು ಒಳ್ಳೆ ಒಂದು ಫ್ಲೇವರ್ ಕೊಡುತ್ತೆ। ಮಿಕ್ಸ್ ಮಾಡಿ ನೆಕ್ಸ್ಟ್ ಇದನ್ನು ಕೋಟಿಂಗ್ ಮಾಡೋಣ ಬ್ರೆಡ್ ಆಮ್ಲೆಟ್ ರೋಲಿಗೆ। ಈ ರೀತಿ ಬ್ರಷ್ ಮಾಡಿ ಚೆನ್ನಾಗಿ,
ಎಲ್ಲವನ್ನು ಅದೇ ರೀತಿ ಮಾಡ್ತಾ ಇದ್ದೀನಿ ಇವಾಗ ರೆಡಿ ಆಯ್ತು ನೆಕ್ಸ್ಟ್ ಇದನ್ನು ಫ್ರೈ ಮಾಡಿ ತಗೊಳ್ಳುವ ಒಂದು ಪ್ಯಾನ್ ಅನ್ನು ಇಟ್ಟು ಇದಕ್ಕೆ ಆಯಿಲ್ ಏನು ಅಗತ್ಯವಿಲ್ಲ ಆಲ್ರೆಡಿ ಬಟರ್ ಹಾಕಿದ್ದೇವೆ ಈ ರೀತಿ ಫ್ರೈ ಮಾಡಿ ಒನ್ ಸೈಡ್ ಆದಮೇಲೆ ಇನ್ನೊಂದು ಸೈಡ್ ಅದೇ ರೀತಿ ಮಾಡಿ ಇವಾಗ ರೆಡಿ ಆಯಿತು ತುಂಬಾ ರುಚಿಕರವಾದಂತಹ ಬ್ರೆಡ್ ಆಮ್ಲೆಟ್ ರೋಲ್ ಇವಾಗ ರೆಡಿ ಆಯಿತು ಮಕ್ಕಳಿಗೆಲ್ಲ ತುಂಬಾ ಇಷ್ಟವಾಗುತ್ತೆ ಸಿಂಪಲ್ ಆಗಿರುವಂತಹ ಬ್ರೇಕ್ಫಾಸ್ಟ್ ರೆಸಿಪಿ ಟ್ರೈ ಮಾಡಿ ಮನೆಯಲ್ಲಿ ಟ್ರೈ ಮಾಡಿ ಇದರ ಫೀಡ್ಬ್ಯಾಕ್ ಕಮೆಂಟ್ ಮಾಡಿ ಹಾಗೂ ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡದವರು ಸಬ್ಸ್ಕ್ರೈಬ್ ಮಾಡಿ